ಕಳೆದ್ಯಾ
I'm not.
ಪುಟ್ಟೆ ಅನ್ನ ಬಸವಣ್ಣ ಜಾತಿ ಅಂಬ ಜಾಲೆ ಕೆತ್ತೆ ನೀಡಿ ಜಗತ್ತ ನಿಜ ಜಾರ ಕೇಳಕ್ಕೆ ಹೋಗ್ತಾರ ಅವರು.
ಅದಕ್ಕಮ್ಮ ಏನಾಯ್ತು ಮೊದಲು ಮುಂದೆ ಬಂದು ಗುರುವಿನ ಪಾದದಿಂದ ಬೇಡತಾನೆ ಎಲ್ಲ ಲಿಂಗ ಏನಾಯ್ತು ಬೇಡಂದ್ರೆ ಗುರುವೇ ನನಗೆ ಗುರು ದೀಕ್ಷೆ ಕೊಡಂದ ಹೌದು ಅವಾಗ ತಮ್ಮ ಶುದ್ಧಲಿಂಗ ಹೇಳ್ತಾನ ಏನಾಯ್ತು ಹೇಳ್ತಾನಪ್ಪ ಶುದ್ಧಲಿಂಗ ಮಗನ ನಿನಗೆ ಗುರು ದೀಕ್ಷೆ ಹಂಗ ಕೊಡಕ್ಕೆ ಬರುವಿಲ್ಲ ಆಹಾ ಏನ್ ಮಾಡ್ಬೇಕ್ರಿಪ್ಪ ಬಂಗಾರ ಅನ್ನತಕ್ಕಂಥದ್ದು ಗೊತ್ತಾಗಬೇಕಾದ್ರೆ ಏನ್ ಮಾಡ್ಬೇಕ್ರಿಪ್ಪ ಬಂಗಾರ ಗೊತ್ತಾಗಬೇಕಾದ್ರ ಬಂಗಾರ ಅನ್ನತಕ್ಕಂಥದ್ದು ಕರೆ ಬಂಗಾರ ಅಂತಕ್ಕಂಥ ಕರೆ ಬಂಗಾರ ಅನ್ನತಕ್ಕಂಥದ್ದು ಗೊತ್ತಾಗಬೇಕಾದ್ರೆ ಅದನ್ನ ಹೊರಗಲ್ಲಿ ಗಚ್ಚೆ ನೋಡ್ಬೇಕಾಗತ್ತದ ನೀ ನನಗೆ ಶಿಷ್ಯ ಆಗ್ಲಕ್ಕ ಲಾಯಕ್ ಅದೇ ಇಲ್ಲ ನನ್ನ ಇಲ್ಲ ಅನ್ನತಕ್ಕಂಥದ್ದು ನಾನೇನ ಪರೀಕ್ಷೆ ಮಾಡ್ಬೇಕಾಗ್ಯದ ಅನ್ನತಕ್ಕಂಥ ಮಾತನ್ನ ಹೇಳ್ದ ಅವಾಗ ಏನಾಯ್ತ್ರಿ ಅವಾಗ ತಮ್ಮ ಎಲ್ಲ ಲಿಂಗ ಹೇಳ್ತಾನ ಶುದ್ಧ ಲಿಂಗಗ ಏನ ಹೇಳ್ತಾನಪ್ಪ ಎಲ್ಲ ಬುದ್ಧಿ ಅವರು ಗುರುವೇ ನೀ ನನಗೆ ಏನ ಪರೀಕ್ಷೆ ಮಾಡ್ತೀ ಮಾಡು ಇವತ್ತು ನಾ ವಾಸ್ತವನ ಮಾಡಕ್ ಸಿದ್ಧದೀನಿ ವಾಸ್ತ ನಿನಗ ಗುರು ದೀಕ್ಷೆ ಕೊಡೋಂದ ಅವಾಗ ತಮ್ಮ ಶುದ್ಧಲಿಂಗ ಹೇಳ್ತಾನ ಏನತ್ ಹೇಳ್ತಾನ್ರಿ ನಿನ್ನ ತೆಗ್ ಹೊಡೆದ ಮೂರು ದಿವಸ ತಗ್ಗಿನೊಳಗ ಮುಚ್ಚಿ ಬಿಟ್ಟೆವು ಮೂರು ದಿವಸ ಆದ್ರೂ ನೀ ಆ ತೆಗ್ ಒಳಗ ಬದುಕಿದ್ದಪ್ಪ ಅಂತಂದ್ರ ಅವಾಗ ನಿನ್ ಗುರು ದೀಕ್ಷೆ ಕೊಡ್ತೀನಂತ ಹೇಳ್ದ್ರಿಪ್ಪ ಹೌದ ಅವಾಗ ತಮ್ಮ ಗುರುವಿನ ಮಾತಿಗೆ ಹೂ ಅಂದ ಯಾರು ಎಲ್ಲ ಲಿಂಗ ಹೂ ಅಂದ ಹೌದ್ರಿ ಸಿದ್ಧಲಿಂಗ ಏನ್ ಮಾಡ್ತಾರ ತಮ್ಮ ಏನ್ ಮಾಡ್ತಾನ ತೆಗ್ ಹಟ್ಟಿ ಮೂರು ದಿವಸ ಎಲ್ಲ ಲಿಂಗನ ಆ ತೆಗ್ದೊಳಗ ಮುಚ್ಚಿಡ್ತಾರ ಮೂರು ದಿವಸ ಆದ ಬಳಿಕ ತಮ್ಮ ಏನಾಗಿತ್ರಿ ಎಲ್ಲ ಲಿಂಗನ ತೆರೆದು ನೋಡ್ತಾರ ಜಯ ಸಿದ್ಧಲಿಂಗ ಅಂತೇಳಿ ಮ್ಯಾಲೆ ಎದ್ದು ಬಂದ ಎಲ್ಲ ಲಿಂಗ ಅವಾಗ ತಮ್ಮ ಈ ಸಿದ್ಧಲಿಂಗ ಹೇಳ್ತಾನ ಎಲ್ಲ ಲಿಂಗಗ ಏನತ್ ಹೇಳ್ತಾನ್ರಿ ಎಲ್ಲ ಲಿಂಗ ನೀ ನನಗ ಶಿಷ್ಯ ಆಗ್ಲಕ್ಕ ಲಾಯಕ್ಕದಿ ಇವತ್ತ ನಾ ನಿನ್ಗ ಗುರು ದೀಕ್ಷೆ ಕೊಟ್ಟು ಅನ್ನೋ ಮಾತು ಹೇಳ್ತೀನಿ ನೀ ಅಲ್ಲೇ ಹೋಗಿ ನೆಲಿ ಅನ್ನತಕ್ಕಂತ ಮಾತನ್ನ ಹೇಳ್ದ ಅವಾಗ ತಮ್ಮ ಮೂರು ದಿವಸ ಆದ ಬಳಿಕ ಯಾವ ಎಲ್ಲ ಲಿಂಗ ಏನು ಎದ್ದು ಹೊರಗೆ ಬಂದು ನೋಡು ಅವಾಗ ತಮ್ಮ ಶುದ್ಧಲಿಂಗರು ಗುರು ದೀಕ್ಷೆ ಕೊಟ್ಟು ಹೇಳ್ತಾರ ಏನ ಹೇಳ್ಬಾರ ಎಲ್ಲ ಲಿಂಗ ಸೂರ್ಯ ದಿಕ್ಕಿಗೆ ಮೂರು ದಿವಸ ನಡ್ಕೊಂತ ಹೋಗು ಹೌದು ಮೂರು ದಿವಸ ಆಗ ಬಳಿಕ ಸೂರ್ಯ ಎಲ್ಲಿ ಮುಳುಗುತ್ತ ನೋಡು ಅದೇ ಜಾಗಕ್ಕೆ ನೀ ನೆಲಿ ಅನ್ನತಕ್ಕಂತ ಮಾತನ್ನ ಹೇಳ ಹೌದು ಅವಾಗ ತಮ್ಮ ಗುರುವಿನ ಮಾತು ಕೇಳ್ಕೊಂಡು ಎಲ್ಲ ಲಿಂಗ ಹೊಂಟ ಹೌದು ಹೊಂಟೆ ಹೊಂಟ ಹೊಂಟೆ ಹೊಂಟ ತಮ್ಮ ಏನಾಯ್ತು ಮೂರು ದಿವಸ ಎಲ್ಲಿಗೆ ಸೂರ್ಯ ಮುಳುಗದ ಎಲ್ರಿ ಯಾವ ಮೂಳು ಕೂಡ ಸುಡಗಾಡ ಭೂಮಿ ಒಳಗ ಹೌದು ಸೂರ್ಯ ಮುಳುಗುತ್ತು ಸೂರ್ಯ ಮುಳುಗುತ್ತು ಹೌದು ನಾನು ಗುರು ಹೇಳಿರ್ತಕ್ಕಂತ ಜಾಗ ಇದಂತ ತಿಳ್ಕೊಂಡು ಹೌದು ಎಲ್ಲ ಲಿಂಗ ಅಲ್ಲೇ ನಿಲ್ಲಿಸಿದ ಹೌದು ಗುರುವಿನ ಆಶೀರ್ವಾದ ತಮ್ಮ ಏನಾಯ್ತು ಸುಡಗಾಡ ಭೂಮಿ ಕೈಲಾಸ ಮುಕ್ತಿ ಮಂದಿರ ಮಾಡಿಟ್ಟಾಳೆ ಸದ್ಯ ಎರಡನೇ ಮುಕ್ತಿ ಮಂದಿರ ಯಾಕಪ್ಪ ಅಂತ ಈ ಸದ್ಯ ಜಗಕ್ಕೆ ಎರಡನೇ ಕೈಲಾಸ ಅಂತೇಳಿ ಕರೀತಾರೆ ಕರೆಯದ ಮಾತ ಅದಕ್ಕೆ ತಮ್ಮ ಯಾಕಪ್ಪ ಅಂತಾರ ಬಾಳೇನು ಮಾತಾಡುವಂತ ಅವಶ್ಯಕ ಕೈಲಾಸ ಅಂದದ ಇನ್ನ ಚಾನ ಮುಂದುವರ್ಸೋಣ ಹೆಂಗ ಕೇಳ ಹೆಂಗ್ರಿ ಕಣ್ಣಿಗೆ ಮೆರಿಗೆ ಗ್ರಾಮದಾಗ ಹುಟ್ಟಿ ಬಾಂಗ ಏನ್ ಮಾಡ್ಯಾನ ಮಠ ಮಾಡ್ಯಾನ ಸ್ಥಾಪನಾ.